ಇಂದಿನ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಪವಿತ್ರ ಪಾಟೀಲ್. ರಾಜಕೀಯ ಕಿತ್ತಾಟ ಬಿಡೋಣ. ಎಪಿಎಂಸಿ ಅಭಿವೃದ್ಧಿಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ಬೆಳಗಾವಿಯ ಅಭಿವೃದ್ಧಿ ನಮ್ಮ ಗುರಿ ಎಂದು ರಾಜ್ಯ ರೈಲ್ವೆ ಸಚಿವ ಸುರೇಶ್ ಅಂಗಡಿ ಹೇಳಿದ್ದಾರೆ. ಎಪಿಎಂಸಿ ಸಭಾಂಗಣದಲ್ಲಿ ಕಾಂಕ್ರೀಟ್ ರಸ್ತೆ ಕಾಮಗಾರಿ ಆರಂಭದ ಹಿನ್ನೆಲೆ ಭೇಟಿ ನೀಡಿ ಮಾತನಾಡಿದ ಅವರು, ಕೃಷಿ ಮಾರುಕಟ್ಟೆಯಲ್ಲಿ ರಾಜಕೀಯ ಮಾಡಲಾಗ್ತಿದೆ. ರಾಜಕೀಯ ಮಾಡುವುದಕ್ಕೆ ಬೇಡ ಎನ್ನುತ್ತಿಲ್ಲ, ಆದರೆ ಅದು ಕೇವಲ ರಾಜಕೀಯವಾಗದೆ ಅಭಿವೃದ್ಧಿಯ ಹಾದಿಯಾಗಬೇಕು. ಅಭಿವೃದ್ಧಿ ವಿಷಯದಲ್ಲಿ ಒಗ್ಗಟ್ಟಾಗಿ ಕಾರ್ಯನಿರ್ವಹಿಸೋಣ. ನಿಮಗೆ ಬೆಳಗಾವಿಯ ಅಭಿವೃದ್ಧಿ ಎಲ್ಲಾ ರೀತಿಯ ಸಹಕಾರ ಇದೆ ಎಂದು ಹೇಳಿದರು. ಬಳಿಕ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿ, 13 ಕೋಟಿ ರೂಪಾಯಿ ಅನುದಾನದಲ್ಲಿ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು 30 ವರ್ಷದ ಮುಂದಾಲೋಚನೆ ಇಟ್ಟುಕೊಂಡು ಗುಣಮಟ್ಟದ ಕಾಮಗಾರಿ ನಡೆಯಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉತ್ತರ ಶಾಸಕ ಅನಿಲ್ ಬೆನಕೆ, ಅಧ್ಯಕ್ಷ ಆನಂದ್ ಪಾಟೀಲ್, ಉಪಾಧ್ಯಕ್ಷ, ಎಪಿಎಂಸಿಯ ನೂತನ ಜಂಟಿ ನಿರ್ದೇಶಕ, ಸದಸ್ಯರು ಸೇರಿದಂತೆ ಇತರರು ಹಾಜರಿದ್ದರು. ಪ್ರಧಾನಮಂತ್ರಿ ಸ್ವಾಮಿ ಭಾಷಣ आम्ही विचार करूया. पहिले एपीएमसी भरणं फार दूर आहे म्हणून आम्ही थोडं लोक तक्रार करत होतो. कधी तांबवा कोसा पुरीच्या बत्ती कॉप ते सगळे सिनियर लोक त्यांचा विचार आम्ही धोक्यात येऊन म्हणून काम करा लागलो. त्यांनी 20 वर्ष पूर्वी जी योजना त्यांनी चालवली काढल्या तर लोक एनर्जी बोर्ड मध्ये ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ತೇರ್ದಾಳ್ ಮತಕ್ಷೇತ್ರದ ಬಯಲು ಶೌಚಾಲಯವು ಸ್ವಚ್ಛತೆ ಇಲ್ಲದೆ ಗಬ್ಬೆದ್ದು ನಾರುತ್ತಿದೆ. ಸಾಕಷ್ಟು ಮಾಧ್ಯಮಗಳಲ್ಲಿ ವರದಿ ಮಾಡಿದ್ರೂ ಎಚ್ಚೆತ್ತುಕೊಳ್ಳದ ಅಧಿಕಾರಿಗಳು, ಅಲ್ಲಿನ ಸಾರ್ವಜನಿಕರು ಕಂಗಾಲಾಗಿದ್ದಾರೆ. ಮಹಿಳೆಯರು ಕೂಡ ಹೋರಾಟ ನಡೆಸಲು ತಲೆಕೆಡಿಸಿಕೊಳ್ಳುತ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಜಮಖಂಡಿ ತಾಲೂಕಿನ ತೇರ್ದಾಳ್ ಮತಕ್ಷೇತ್ರ ಅಂಬೇಡ್ಕರ್ ಸರ್ಕಲ್ ನಲ್ಲಿ ಮಹಾವೀರ್ ಸರ್ಕಲ್ ವಾರ್ಡ್ ನಂಬರ್ 7ರ ಪುರಸಭೆ ಅಧಿಕಾರಿಯ ವಿರುದ್ಧ ಹಾಗೂ ಸದಸ್ಯರ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಸರಿಯಾದ ವ್ಯವಸ್ಥೆ ಇಲ್ಲ, ಬಯಲು ಶೌಚಾಲಯಗಳಲ್ಲಿ ಸ್ವಚ್ಛತೆ ಇಲ್ಲದೆ ಗಬ್ಬೆದ್ದು ನಾರುತ್ತಿದೆ. ಪುರಸಭೆ ಅಧಿಕಾರಿಗಳು ಕಂಡು ಕಾಣದಂತೆ ಮೌನ ವಹಿಸಿದ್ದಾರೆ. ನಮಗೆ ಮನೆಗೊಂದು ಶೌಚಾಲಯ ಕೊಡಿ ಎಂದರೆ ನಾಳೆ ಬನ್ನಿ, ಇವತ್ತು ಬನ್ನಿ ಎಂದು ಹೇಳುತ್ತಾರೆ. ಸಾರ್ವಜನಿಕರ ಶೌಚಾಲಯ ಕೆಟ್ಟಿ ಹೋಗಿ ಗ್ರಾಮಸ್ಥರು 10 ವರ್ಷವಾದರೂ ಈ ಸಮಸ್ಯೆ ಬಗೆಹರಿದೆ. ಚುನಾವಣೆ ಇದ್ದಾಗ ಮಾತ್ರ ನಮ್ಮಲ್ಲಿ ಬಂದು ಮತ ಕೇಳ್ತಾರೆ, ಆಮೇಲೆ ನಮ್ಮ ಸಮಸ್ಯೆ ನೋಡುವುದಿಲ್ಲ ಎಂದು ಆರೋಪ ವ್ಯಕ್ತಪಡಿಸಿದ್ದರು. ಮಾಧ್ಯಮದ ಮುಖಾಂತರ ಕರ್ನಾಟಕ ಜನಸ್ಪಂದನ ಟ್ರಸ್ಟ್, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಕಾರ್ಯದರ್ಶಿ ಪ್ರವೀಣ್ ನಾಯಕ್, ಮಾಧ್ಯಮ ಸಮಿತಿ, ಎಂಎಂಪಿ ಸದಾ ಜನರ ಸೇವೆಯ ಮಹಿಳಾ ಉಪಾಧ್ಯಕ್ಷರಾದ ಅಂಬಿಕಾ, ಜಿಲ್ಲಾ ಉಪಾಧ್ಯಕ್ಷರಾದ ಪದಾಧಿಕಾರಿಗಳು, ಸದಸ್ಯರು ಸಮಸ್ಯೆ ಬಗೆಹರಿದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಸಿದರು. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೋ ಕಾದು ನೋಡಬೇಕಾಗಿದೆ. ಬೆಂಗಳೂರಿನಲ್ಲಿ ಈಗಿನ ಜೀವನದಲ್ಲಿ ತೀರಾ ಕಡುಬಡವರ ಜೀವನದಲ್ಲಿ ಏನು ಮಾಡಬೇಕು, ಅವರು ಒಂದು ರಸ್ತೆ ದಾಟಲು ಕೂಡ ಬರುವುದಿಲ್ಲ. ಇವರಿಗೆ ಒಂದು ರೋಗ ಬಂದರೆ ಚಿಕಿತ್ಸೆ ಸಿಗಬೇಕಾದ್ರೆ ಒದ್ದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರ ಯಾವಾಗ ಯೋಜನೆ ತೆಗೆಯುತ್ತಾರೋ, ಸರ್ಕಾರ ಇವರಿಗೆ ಯಾವಾಗ ಎಚ್ಚೆತ್ತುಕೊಂಡು ಸೂಕ್ತ ಪರಿಹಾರ ಕಲ್ಪಿಸುತ್ತಾರೋ ಎಂಬುದೇ ಯಕ್ಷ ಪ್ರಶ್ನೆಯಾಗಿದೆ. ತೀರಾ ಬಡವರಿಗೆ ಚಿಕಿತ್ಸೆ ಉಚಿತವಾಗಿ ಸಿಗಬೇಕು, ಅವರಿಗೆ ಮಕ್ಕಳು ಇದ್ದರೆ ವಿದ್ಯಾಭ್ಯಾಸ ಉಚಿತವಾಗಿ ಆಗಬೇಕು. ತೀರಾ ಕಡುಬಡವರಿಗಾಗಿ ಸದಾ ಜನರ ಸೇವೆಯ ಬಳಗ ಗೀತಾ ಎಂಕೆ ಅವರ ರಸ್ತೆನ ದಾಟಿಸುತ್ತಿರುವ ಅಜ್ಜಿಯನ್ನ ಅಜ್ಜಿಗೆ ಚಹಾ ಕುಡಿಸುವ ದೃಶ್ಯವನ್ನ ನೀವು ನೋಡಬಹುದು. ಸಮಾಜದಲ್ಲಿ ಇಂಥವರು ಇದ್ದಾರೆ ಎನ್ನುವುದು ಇವರು ನಿದರ್ಶನವಾಗಿದ್ದಾರೆ. ಸಮಾಜ ಸೇವೆ ಮಾಡುವುದಕ್ಕೆ ಸ್ಫೂರ್ತಿಯಾಗಿದ್ದಾರೆ. ಇನ್ನಾದರೂ ತಾಲೂಕು ಆಡಳಿತ, ಜಿಲ್ಲಾಡಳಿತ ಮತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇಂಥವರಿಗೆ ಪರಿಹಾರ ಕಲ್ಪಿಸುತ್ತಾರೋ ಕಾದು ನೋಡಬೇಕಾಗಿದೆ. ಡಾಕ್ಟರ್ ಸರಜು ಕಾಟ್ಕರ್ ಅವರದು ಬಹುಮುಖ ಪ್ರತಿಭೆಯುಳ್ಳ ವ್ಯಕ್ತಿತ್ವ. ಪತ್ರಕರ್ತರಾಗಿ, ಕವಿಗಳಾಗಿ, ಸಾಧಕರಾಗಿ ಅವರ ಕಾರ್ಯ ಅತ್ಯಂತ ಶ್ಲಾಘನೀಯ. ಬಂಡಾಯ ಸಾಹಿತ್ಯ, ದಲಿತ ಸಾಹಿತ್ಯ, ಸಂಶೋಧನೆ ಸೇರಿ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಬೆಳಗಾವಿಗೆ ಕೀರ್ತಿ ತಂದ ಶ್ರೇಯಸ್ಸು ಕಾಟ್ಕರ್ ಅವರಿಗೆ ಸಲ್ಲುತ್ತದೆ ಎಂದು ಪ್ರಾದೇಶಿಕ ಆಯುಕ್ತರಾದ ಡಾಕ್ಟರ್ ಪಿ ಎ ಮೇಘನ್ ಅವರು ಹೇಳಿದರು. ಕನ್ನಡ ಸಾಹಿತ್ಯ ಭವನದಲ್ಲಿ ಹಿರಿಯ ಸಾಹಿತಿ ಡಾಕ್ಟರ್ ಸರಜು ಕಾಟ್ಕರ್ ಅವರ 12ನೇ ಮತ್ತೊಂದು ಪುಸ್ತಕಗಳ ಲೋಕಾರ್ಪಣೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕಾಟ್ಕರ್ ಅವರು ರಚಿಸಿರುವ ಸರಜು ಕಾಟ್ಕರ್ ಅವರ ಭಾಷಾಂತರ ಸಾಹಿತ್ಯ, ಸಾವಿತ್ರಿಬಾಯಿ ಫೂಲೆ, ಗೌರಿಪುರ, 3ನೆಯ ಮಂತ್ರ, ಬಸವ ಮತ್ತು ಹೊಕ್ಕಳು ಮತ್ತು ಹೂವು, ಶಬ್ದ ಪ್ರಮಾಣ, ಕಂಬಾರ ಕಾವ್ಯ ಕಾರಣ, ಅಟಲ್ ಬಿಹಾರಿ ವಾಜಪೇಯಿ ಕವಿತೆಗಳು ಸೇರಿ ಒಟ್ಟು 13 ಗ್ರಂಥಗಳನ್ನ ಡಾಕ್ಟರ್ ಪಿ ಎ ಮೇಘನ್ ಅವರು ಬಿಡುಗಡೆಗೊಳಿಸಿದ್ದರು. ಈ ವೇಳೆ ಮಾತನಾಡಿದ ಅವರು, ಬೆಳಗಾವಿಯಲ್ಲಿ ಬಂಡಾಯ ಸಾಹಿತ್ಯದ ಕಹಳೆ ಮುಳುಗಿಸಿ ಬಂಡಾಯದ ಬಾವುಟದ ನೇತೃತ್ವ ವಹಿಸಿದವರು ಕಾಟ್ಕರ್ ಅವರು. ಸಾಹಿತ್ಯದ ಎಲ್ಲಾ ಪ್ರಕಾರಗಳಲ್ಲಿ ಸಾಹಿತ್ಯ ಕೃಷಿ ಕೈಗೊಂಡ ಹಿರಿಮೆ ಕಾಟ್ಕರ್ ಅವರಿಗೆ ಸಲ್ಲುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಡಾಕ್ಟರ್ ಮಲ್ಲಿಕಾ ಗಂಠಿ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಮೌಲ್ಯಮಾಪನ ವಿಭಾಗದ ಕುಲಸಚಿವರಾದ ಡಾಕ್ಟರ್ ರಂಗರಾಜ್ ವನದುರ್ಗ, ಲೇಖಕರಾದ ಡಾಕ್ಟರ್ ಸರಜು ಕಾಟ್ಕರ್, ಹಿರಿಯ ಸಾಹಿತಿ ನಾಟಕಕಾರ ಶಿರೀಶ್ ಜೋಶಿ, ಉಪನ್ಯಾಸಕರಾದ ಡಾಕ್ಟರ್ ಸುಬ್ಬರಾವ್ ಎಂಟೆತ್ತನವರ್, ಎಂಕೆ ಜೈನಾಪುರ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಕೃತಿಗಳನ್ನು ಬಿಡುಗಡೆಗೊಳಿಸಿರುವುದು ನನ್ನ ಭಾಗ್ಯವೆಂದೇ ನಾನು ಭಾವಿಸಿದ್ದೇನೆ. ಕತೆ, ಕವಿತೆ, ದಲಿತ ಸಾಹಿತ್ಯ, ಅನುವಾದ, ಸಂಶೋಧನಾ ಲೇಖನ, ಬಂಡಾಯ ಸಾಹಿತ್ಯ, ಹೀಗೆ ಸಾಹಿತ್ಯದ ವಿವಿಧ ಕ್ಷೇತ್ರಗಳಲ್ಲಿ ಬೆಳಗಾವಿ ಜಿಲ್ಲೆಗೊಂದು ಕೀರ್ತಿ ತಂದ ಕೊಟ್ಟಂತ ವ್ಯಕ್ತಿತ್ವ ಡಾಕ್ಟರ್ ಸಂಜೀವ್ ಕಾರ್ಕರ್ ಅವರು ಅಂತ ಹೇಳಿದ್ರೆ ತಪ್ಪಾಗಿ. ಆಗಲೇ ಹೇಳಿದಾಗೆ ಡಾಕ್ಟರ್ ಸಂಜೀವ್ ಕಾರ್ಕರ್ ಅವರ ಜೊತೆಗೆ ನನ್ನ ಒಡನಾಟ ಸುಮಾರು 35-36 ವರ್ಷಗಳಿಂದ ಹಿಂದಿದ್ದು. ಈ ಸಂದರ್ಭದಲ್ಲಿ ನಾನು ಶ್ರೀ ಎಂ ಎನ್ ನಾರಾಯಣ ಅವರನ್ನ ಜಾಸ್ತಿ ನನಗೆ ಪರಿಚಯ ಇದ್ದವರು ಡಾಕ್ಟರ್ ಎಂ ಎನ್ ಶ್ರೀ ಎಂ ಎನ್ ನಾರಾಯಣ ಅವರು. ಅವಾಗ ನಾನು ಇನ್ನೂ ವಿದ್ಯಾರ್ಥಿ ಡಿಗ್ರಿ ಓದಿದ್ದೆ, ಸಂಜೀವ್ ಆಲ್ರೆಡಿ ಇಂಡಿಯನ್ ಎಕ್ಸ್ಪ್ರೆಸ್ ಇದು ಮಾಡ್ತಿದ್ರು. ಅವರು ನೋಡಿ ಒಂದು ಹಂತದಲ್ಲಿ ರಾಯಣ್ ಅವರಿಗೆ ಏನು ಮಾಡಬೇಡ, ಪತ್ರಕರ್ತ ಜಗಳ ಮಾಡಬೇಕು. ಅದಕ್ಕೆ ಉದಾಹರಣೆ ಏನಂದ್ರೆ ಡಾಕ್ಟರ್ ಸಂಜೀವ್ ನೋಡುತ್ತಾರೆ ಆಸಕ್ತಿ ಬೇಡ. ಹಾಗೆ ಆ ರೀತಿಯಾಗಿ ನಮಗೆ ಅವರಿಗೆ ಪರಿಚಯ ಆಗಿ ಒಂದು ಅವ್ರ ಜೊತೆಗೆ ಒಂದಾಟ ಪ್ರಾರಂಭ ಆಗ್ತದೆ. ಅಂದಿನಿಂದ ಇದ್ದಿನವರಿಗೆ ನಾನು ಅವರ ನಿರಂತರ ಒಂದಾಟದಲ್ಲಿದ್ದೇನೆ. ಪ್ರತಿಯೊಂದು ಆಗುವವರಿಗೆ ನಾನು ನೇರವಾಗಿ ಅಥವಾ ಪರೋಕ್ಷವಾಗಿ ಅವ್ರ ಜೊತೆಗೆ ನಾನು ಇದ್ದೇನೆ. ಹಾಗಾಗಿ ಸಂಜೀವ್ ಅವರು ನನಗೆ ಯಾವಾಗಲೂ ಅಧ್ಯಕ್ಷರಾಗಿ ಇವತ್ತು ಹಿಂದೆ ಇದ್ರು, ಇವತ್ತಿದ್ದಾರೆ, ಮುಂದೆ ಕೂಡ ಇರ್ತಾರೆ. ಸಾಹಿತ್ಯ ಹಾಗೂ ಪತ್ರಿಕಾ ರಂಗದಲ್ಲಿ ಅವರು ಸಲ್ಲಿಸಿದ ಅಪ್ರತಮ ಸಾಧನೆಗೆ ತಮ್ಮೆಲ್ಲರ ಪರವಾಗಿ ನಾನು ಇವತ್ತಿಗೆ ಅಭಿನಂದನೆಗಳು ಕೂಡ. ಯಾರಿಗೂ ಕೇಡನ್ನ ಬಯಸದೆ ಬದುಕನ್ನ ಸುಂದರ ಮಹಾಕಾವ್ಯವನ್ನಾಗಿ ರೂಪಿಸಿಕೊಳ್ಳಬೇಕೆಂದು ಶಾಖಾಪುರ ವಿಶ್ವರಾಧ್ಯ ತಪೋವನ ಮಠದ ಡಾಕ್ಟರ್ ಸಿದ್ದರಾಮ ಶಿವಾಚಾರ್ಯರು ಹೇಳಿದರು. ಚಿತ್ತಾಪುರ ತಾಲೂಕಿನ ದಂಡೋತಿ ಗ್ರಾಮದಲ್ಲಿ ಭಜನಾ ಸಪ್ತಾಹದ ಸಮಾರೋಪ ಸಮಾರಂಭದ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಬದುಕು ಎಂಬ ಪುಸ್ತಕದಲ್ಲಿ ಮೊದಲ ಪುಟದಲ್ಲಿ ಜನನ, ಕೊನೆಯ ಪುಟದಲ್ಲಿ ಮರಣ ಎಂದು ದಾಖಲಾಗಿದೆ. ಪುಟಕದ ನಡುವೆ ಇರುವ ಹಾಳೆಗಳು ಖಾಲಿಯಾಗಿವೆ, ಅದರಲ್ಲಿ ಸುಂದರ ಜೀವನವನ್ನ ದಾಖಲಿಸಬೇಕು ಎಂದರು. ದಿಗ್ಗಾಂವದ ಪಂಚಗ್ರಹ ಹಿರೇಮಠದ ಸಿದ್ದವೀರ ಶಿವಾಚಾರ್ಯರು ಮಾತನಾಡಿ, ಮನುಷ್ಯ ಅತಿ ಬುದ್ಧಿವಂತನಾಗುತ್ತಾ ಸಾಗಿದಂತೆ ದೇಶದ ಸಂಸ್ಕೃತಿ ಮತ್ತು ಸಂಸ್ಕಾರಗಳಿಂದ ದೂರ ಸರಿಯುತ್ತಿದ್ದಾನೆ. ಪ್ರತಿಯೊಂದು ಸಂಪ್ರದಾಯವನ್ನ ಮೌಢ್ಯವೆಂದು ಹೇಳುತ್ತಾ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುತ್ತಿದ್ದಾನೆ ಎಂದರು. ಕಾರ್ಯಕ್ರಮಕ್ಕೂ ಮೊದಲು ಮಳೆರಾಯನ ಕೃಪೆಗಾಗಿ ಜುಲೈ 20-27 ಹನುಮಾನ ದೇವರ ಮಂದಿರದಲ್ಲಿ ಆಯೋಜಿಸಿದ್ದ ಭಜನಾ ಸಪ್ತಾಹ ಕಾರ್ಯಕ್ರಮವನ್ನ ಬಾಲಯೋಗಿನಿ ಜಯಶ್ರೀ ಮಾತಾಜಿ ಹಾಗೂ ರಾಜಯ್ಯ ಸ್ವಾಮಿ ಮಠಪತಿಯವರು ಬೆಳಿಗ್ಗೆ ಹನುಮಾನ ದೇವರ ಮತ್ತು ಈಶ್ವರ ಲಿಂಗಕ್ಕೆ ಪೂಜೆ ಮಂಗಳಾರತಿ ಮಾಡುವ ಮೂಲಕ ಸಮಾರೋಪ ಮಾಡಿದರು. ಕಾರ್ಯಕ್ರಮದಲ್ಲಿ ಭರಭೀಮೇಶ್ವರ ದೇವಸ್ಥಾನದ ಬಾಲಯೋಗಿನಿ ಜಯಶ್ರೀ ಮಾತಾಜಿ, ಮುಖಂಡರಾದ ರಾಜಶೇಖರ್ ತಿಮ್ಮನ, ರೇವಣಸಿದ್ದಪ್ಪ ಕೊಂಜೂರ್, ಚನ್ನಬಸಯ್ಯ ಸ್ವಾಮಿ ಸ್ಥಾವರಮಠ, ಸಂತೋಷ್ ಕುಮಾರ್ ಮೂಕೆ ಸೇರಿದಂತೆ ಅನೇಕರು ಇದ್ದರು. ಮಳಿ ಇಲ್ಲ ಮಳಿ ಇಲ್ಲ ಅಂತ ನಾವೆಲ್ಲ ಹಳುಬಲ ಕತ್ತೀವಿ. ಯಾಕಿಲ್ಲ, ಯಾಕೆ ಹೋಗ್ಯದ ಮಳಿ ಅಂತಂದ್ರೆ ನಾವು ಪರಿಸರವನ್ನ ನಾಶ ಮಾಡ್ತಾ ಇದೀವಿ. ಒಂದು ಗಿಡ ಇಡಂಗಿಲ್ಲ ಹೊಲದಾಗ, ನಾವು ಭತ್ತ ಅಟ್ಟಿಂದ ಕಡದು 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 ಮಾರಾಟ ಮಾಡ್ತಿರ್ತೀವಿ. ಅದಕ್ಕೆ ನಾವು ಇನ್ನೊಂದು ಏನನ್ನ ಒಂದು ಸಂಕಲ್ಪ ಮಾಡ್ಕೋಬೇಕಂತ ಕೇಳಿದ್ರೆ, ಪ್ರತಿಯೊಬ್ಬ ರೈತರು ತಮ್ಮ ಹೊಲದ ಬದಿಯಲ್ಲಿ ಆಗಿರ್ಬೋದು, ತಮ್ಮ ಮನೆ ಮುಂದಾಗಿರ್ಬೋದು, ಒಬ್ಬೊಬ್ಬರು ಒಂದೊಂದು ಗಿಡವನ್ನ ನಡುವಂತ ಒಂದು ಸಂಕಲ್ಪವನ್ನು ಮಾಡಿ ಮುಂದಿನ ದಿನಗಳಲ್ಲಿ ಮಳೆ ಬಂದೇ ಬರ್ತದೆ, ಆ ಮೇಘರಾಜನ ಕೃಪೆ ಆಗ್ತದೆ. ಯಾಕಂದ್ರೆ 7 ದಿವಸ ಸಪ್ತ ಮಾಡಿ ಅಂತಂದ ಮೇಲೆ ಅವ ಬಾಕಿ ಇಟ್ಟುವಂಗಿಲ್ಲ. ನಿರುದ್ಯೋಗಿ ಯುವಕ ಯುವತಿಯರು ಕೌಶಲ್ಯ ತರಬೇತಿ ಪಡೆದು ಸ್ವಾವಲಂಬಿ ಬದುಕು ಸಾಗಿಸೆಂದು ಕಾಲೇಜು ಉಸ್ತುವಾರಿ ಸಮಿತಿಯ ಉಪಾಧ್ಯಕ್ಷ ವೀರಭದ್ರಯ್ಯ ಸಾಲಿಮಠ ಹೇಳಿದರು. ಕಾಳಗಿ ತಾಲೂಕಿನ ಟೆಂಗ್ಲಿ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಜನಶಿಕ್ಷಣ ಸಂಸ್ಥಾನ, ಸರ್ಕಾರಿ ಪ್ರೌಢಶಾಲೆ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕೇಂದ್ರ ಕೌಶಲ ಅಭಿವೃದ್ಧಿ ಮಂತ್ರಾಲಯದ ಸಂಪೂರ್ಣ ಕೌಶಲ ಪಕವಾಡ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ನಿರುದ್ಯೋಗಿಗಳು ಕಾಲಹರಣ ಮಾಡದೆ ಆಸಕ್ತಿ ಇರುವ ಕೌಶಲ್ಯ ತರಬೇತಿ ಪಡೆದು ಸ್ವಾವಲಂಬಿ ಬದುಕು ಸಾಗಿಸಿ ವಿದ್ಯಾರ್ಥಿಗಳು ಪರಾವಲಂಬಿ ಜೀವನ ನಡೆಸದೆ ಸ್ವಾವಲಂಬಿ ಬದುಕು ಸಾಗಿಸುವ ಗುಣ ಅಳವಡಿಸಿಕೊಳ್ಳಬೇಕು ಎಂದರು. ಲಕ್ಷ್ಮೀಕಾಂತ್ ಪಾಟೀಲ್ ಮಾತನಾಡಿ, ಕೇಂದ್ರ ಸರ್ಕಾರ ಸ್ವಾವಲಂಬಿ ಜೀವನ ಸಾಗಿಸಲು 1400 ಕೌಶಲ್ಯಗಳ ತರಬೇತಿ ನೀಡಲು ಯೋಜನೆ ಹಾಕಿಕೊಂಡಿದೆ. ಕಾರ್ಯಕ್ರಮದಲ್ಲಿ ಲಕ್ಷ್ಮೀಕಾಂತ್ ಪಾಟೀಲ್ ಅವರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಟಿಫನ್ ಬಾಕ್ಸ್ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಬಸವರಾಜ್ ತುಪ್ಪತ್, ಪ್ರಾಚಾರ್ಯ ಮಲ್ಲಿಕಾರ್ಜುನ್ ಕಡ್ಲ, ಮುಖ್ಯಗುರು ರವೀಂದ್ರ ರೆಡ್ಡಿ, ಭಾಗ್ಯಶ್ರೀ ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ದೇಶದಲ್ಲಿ ನಿರುದ್ಯೋಗ ಸಮಸ್ಯೆಯನ್ನ ಬಹಳ ತಾಂಡವಾಡ್ತಾ ಇದೆ. ಅದಕ್ಕೆ ಕೇವಲ ಸರ್ಕಾರಿ ಸೇವೆ ಅಷ್ಟೇ ಮುಖ್ಯ ಅಲ್ಲ,
ಅದರ ಜೊತೆ ಜೊತೆಗೆ ಹಲವಾರು ಕೌಶಲ್ಯ ಅಭಿವೃದ್ಧಿ ಒಂದು ಕಾರ್ಯಕ್ರಮಗಳು ಕೂಡ ಈ ಸಂಸ್ಥೆ ನಡೀತಾ ಇದೆ. ಕೌಶಲ್ಯ ತರಬೇತಿ ಕೂಡ ಕೇಂದ್ರ ಸರ್ಕಾರದಿಂದ ಜಿಲ್ಲಾ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಬರ್ತಕ್ಕಂಥ ಅವಕಾಶಗಳು ಇವೆ. ಆದರೆ ಅದನ್ನು ಸದುಪಯೋಗ ಪಡ್ಕೊಂಡು ನಾವು ನಿತ್ಯ ಜೀವನದಲ್ಲಿ ನಡೆಸಿಕೊಳ್ಳುವಂತಹ ಕೇವಲ ಭೀಕರ ಅಪಘಾತ, ಎರಡು ಮಕ್ಕಳು ಸೇರಿ ಮೂವರು ಸಾವನ್ನಪ್ಪಿ ಒಬ್ಬರು ಗಾಯಗೊಂಡಿರುವ ಘಟನೆ ಮಂಡ್ಯದಲ್ಲಿ ನಡೆದಿದೆ. ಗೆಜ್ಜಲಗೆರೆ ಸಮೀಪದ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಸ್ವಿಫ್ಟ್ ಕಾರಿಗೆ ಕೆಎಸ್ಆರ್ಟಿಸಿ ಬಸ್ ಡಿಕ್ಕಿ ಹೊಡೆದ ಪರಿಣಾಮ ಈ ಅವಘಡ ಸಂಭವಿಸಿದೆ. ಕಾರು ಬೆಂಗಳೂರು ಕಡೆಯಿಂದ ಮೈಸೂರು ಕಡೆಗೆ ಹೋಗುತ್ತಿದ್ದು ಈ ರಸ್ತೆಯಿಂದ ಆ ರಸ್ತೆಗೆ ಜಂಬಾಗಿ ಮೈಸೂರು ಕಡೆಯಿಂದ ಬೆಂಗಳೂರು ಕಡೆಗೆ ಬರುತ್ತಿದ್ದ ಕಾರಿಗೆ ಬಸ್ ಡಿಕ್ಕಿ ಹೊಡೆದು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಕಾರ್ನಲ್ಲಿ ಬರುತ್ತಿದ್ದವರು ಯಾರು ಎಂಬುದು ಇನ್ನೂ ತಿಳಿದು ಬಂದಿಲ್ಲ. ಈ ಆಘಾತ ಕಾರಣದಿಂದ ಬೆಂಗಳೂರು ಮೈಸೂರು ಸಂಚಾರ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ. ಸ್ಥಳಕ್ಕೆ ಸಿಪಿಐ ಮಹೇಶ್ ಮತ್ತು ಸಂಚಾರಿ ಪಿಎಸ್ಐ ಮೋಹನ್ ಡಿ ಪಟೇಲ್ ಭೇಟಿ ನೀಡಿ ಅಪಘಾತ ಸ್ಥಳವನ್ನು ಸಂಪೂರ್ಣವಾಗಿ ಸುಗಮಗೊಳಿಸಿದ್ದಾರೆ. ಕಾರ್ಮೆಲ್ ಪ್ರೀ ಯೂನಿವರ್ಸಿಟಿ ಕಾಲೇಜ್ ಬಸವೇಶ್ವರ ನಗರ ಬೆಂಗಳೂರಿನಲ್ಲಿ ನಡೆದ ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು, ರಾಯಲ್ ಪ್ಯಾಲೇಸ್ ಹಾಗೂ ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಗೋಕುಲ ಸಹಯೋಗದೊಂದಿಗೆ ರಕ್ತದಾನ ಶಿಬಿರ ಏರ್ಪಡಿಸಲಾಗಿತ್ತು. ಕಾರ್ಮೆಲ್ ಕಾಲೇಜಿನ ವಿದ್ಯಾರ್ಥಿಗಳು, ಹೆಚ್ಚು ಜನ ದಾನಿಗಳು ಶಿಬಿರದಲ್ಲಿ ಪಾಲ್ಗೊಳ್ಳುವ ಹಾಗೆ ಶ್ರಮಿಸಿದ್ದರು. ರಾಯಲ್ ಪ್ಯಾಲೇಸ್ನ ಅಧ್ಯಕ್ಷರಾದ ಡಾಕ್ಟರ್ ಟಿ ಶಿವಕುಮಾರ್, ನಾಗರ ನವಿಲಿ ಅವರು ಮಾತನಾಡಿ, ಎಲ್ಲ ಯುವಕರು ಮುಂದೆ ಬಂದು ಹೆಚ್ಚಿನ ರೀತಿಯಲ್ಲಿ ರಕ್ತದಾನವನ್ನ ಮಾಡಿ ಪ್ರಾಣವನ್ನ ಉಳಿಸಿ ಎಂದು ತಿಳಿಸಿದರು. ಅವರು ಕೂಡ ರಕ್ತದಾನವನ್ನ ಮಾಡಿದರು. ಕ್ಲಬ್ನ ಕಾರ್ಯದರ್ಶಿಗಳಾದ ಗೀತಾಂಜಲಿ ಅವರು ಮಾತನಾಡಿ, 8 ವರ್ಷದಿಂದ ಕಾರ್ಮೆಲ್ ಕಾಲೇಜಿನವರು ರಕ್ತದಾನ ಶಿಬಿರ ನಡೆಸಲು ಸಹಕಾರ ನೀಡಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಲಯನ್ ಆಂಥೋನಿ ಜೋಸೆಫ್ ಅವರು ಮಾತನಾಡಿ, ಉತ್ತಮ ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಸಲಹೆಗಳನ್ನು ನೀಡಿದರು. ದಕ್ಷಿಣ ಭಾರತದ ಸುಂದರಿಯರು, ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಪೋಷಕರು ನೂರಾರು ಸಂಖ್ಯೆಯಲ್ಲಿ ರಕ್ತದಾನ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮಕ್ಕೆ ಬಂದ ಗಣ್ಯರಿಗೆ ಹೂವಿನ ಸಸಿಗಳನ್ನು ನೀಡುವ ಮೂಲಕ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜಿನ ಮುಖ್ಯಸ್ಥರಾದ ಸಂಧ್ಯಾ ಮೆನನ್, ರೋಷನ್ ಮೆನನ್, ಸ್ಯಾಂಕಿ ಇವೆಂಟನ್, ಸಿಇಒ ಪ್ರದೀಪ್ ಕುಮಾರ್, ಲಯನ್ಸ್ ಮುನಿಯಪ್ಪ, ಲಯನ್ ದೇಶಪಾಂಡೆ, ಲಯನ್ ಪಾಂಡಿಯನ್, ಚಿತ್ರನಟ ಧನಂಜಯ್, ಗೋಕುಲ್ ಕ್ಲಬ್ನ ಅಧ್ಯಕ್ಷರಾದ ತಿಮ್ಮಯ್ಯ, ಚಂದ್ರಶೇಖರ್, ಸುಷ್ಮಿತಾ ನಾಯಕ್, ಕರಿಷ್ಮಾ ಮತ್ತಿತರರು ಉಪಸ್ಥಿತರಿದ್ದರು. 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಜೈನಹಳ್ಳಿ ಸತ್ಯನಾರಾಯಣಗೌಡ ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಪೂರ್ಣಚಂದ್ರ ತೇಜಸ್ವಿ ಅವರಿಂದ ಅಧಿಕೃತ ಆಹ್ವಾನ ನೀಡಲಾಯಿತು. ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಪ್ರಗತಿಪರ ಚಿಂತಕ, ಮೈಸೂರಿನ ಜ್ಞಾನಬುದ್ಧಿ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಜೈನಹಳ್ಳಿ ಸತ್ಯನಾರಾಯಣಗೌಡ ಅವರ ಮನೆಗೆ ತೆರಳಿದ ಕೆಆರ್ಪೇಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಪೂರ್ಣಚಂದ್ರ ತೇಜಸ್ವಿ ಅವರ ನೇತೃತ್ವದಲ್ಲಿ ಫಲತಾಂಬೂಲ ನೀಡಿ ಮೈಸೂರು ಪೇಟ ತೊಡಿಸಿ ಆಹ್ವಾನ ನೀಡಲಾಯಿತು. ಅಕ್ಕಿಹೆಬ್ಬಾಳು ಗ್ರಾಮದ ಬಿ ಜಯಶ್ರೀ ರಂಗಮಂದಿರದ ಆವರಣದಲ್ಲಿ ಜುಲೈ 31ರಂದು ನಡೆಯುತ್ತಿರುವ ತಾಲೂಕಿನ 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಮ್ಮೇಳನಾಧ್ಯಕ್ಷರಿಗೆ ಅಧಿಕೃತ ಆಹ್ವಾನ ನೀಡಲಾಯಿತು. ಉದ್ಯಮಿ ಅಕ್ಕಿ ಹೆಬ್ಬಾಳು, ಎಆರ್ ರಘು, ಮಂದಿಗೆರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲ ಜೈನಹಳ್ಳಿ ರಾಜೇಗೌಡ, ಕಿಕ್ಕೇರಿ ಹೋಬಳಿ ಕಸಾಪ ಅಧ್ಯಕ್ಷ ಎಲ್ಎಸ್ ಧರ್ಮಪ್ಪ, ತಾಲೂಕು ಕಸಾಪ ಕಾರ್ಯಾಧ್ಯಕ್ಷ ಎಸ್ ನಾಗರಾಜೇಗೌಡ, ಕಿಕ್ಕೇರಿ ಹೋಬಳಿ ಕಸಾಪ ಪ್ರಧಾನ ಕಾರ್ಯದರ್ಶಿ ಕೆಎಸ್ ಮಂಜುನಾಥ್, ಜೆಜಿ ರಾಜೇಗೌಡ, ಸಂತೋಷ್ ಉಪಸ್ಥಿತರಿದ್ದರು. ಸ್ಪೀಕರ್ ನಡೆ ಅತ್ಯಂತ ದುರ್ದೈವಕರ, ಜೋಶಿ ಕಿಡಿ. ಸ್ಪೀಕರ್ ರಮೇಶ್ ಕುಮಾರ್ ಅತೃಪ್ತ ನಾಯಕರನ್ನ ಅನರ್ಹಗೊಳಿಸಿದ ಹಿನ್ನೆಲೆಯಲ್ಲಿ ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಸ್ಪೀಕರ್ ರಮೇಶ್ ಕುಮಾರ್ ಅವರ ವ್ಯಕ್ತಿತ್ವಕ್ಕೆ ಹಾಗೂ ಹುದ್ದೆಗೆ ಅವಮಾನ ಮಾಡಿದ್ದಾರೆ. ನಾವೇನು ಅಂದುಕೊಂಡಿದ್ದೇವೋ ಅದೇ ರೀತಿ ಅವರು ನಡೆದುಕೊಂಡಿದ್ದಾರೆ ಎಂದರು. ಒಂದು ರೀತಿಯಲ್ಲಿ ಹೊಸ ಕರಾಳ ಅಧ್ಯಯನವನ್ನ ಪ್ರಾರಂಭ ಮಾಡಿದ್ದಾರೆ. ಪ್ರಜಾಪ್ರಭುತ್ವ ಉಳಿವಿಗಾಗಿ ಅನರ್ಹ ಶಾಸಕರ ಪರವಾಗಿ ಬಿಜೆಪಿ ಪಕ್ಷ ನಿಲ್ಲುತ್ತದೆ ಮತ್ತು ಸ್ಪೀಕರ್ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ತಕ್ಕ ಉತ್ತರ ನೀಡುತ್ತದೆ. ಸ್ಪೀಕರ್ ರಮೇಶ್ ಕುಮಾರ್ ಅನರ್ಹ ಮಾಡಿದ ಮೇಲೆ ಅನರ್ಹ ಶಾಸಕರು ಓಟು ಹಾಕುವ ಪ್ರಶ್ನೆ ಬರುವುದಿಲ್ಲ ಎಂದರು. ಬಿಜೆಪಿ ಪಕ್ಷದ ಶಾಸಕರು 100ಕ್ಕೆ 100 ಓಟು ಹಾಕ್ತಾರೆ, ಆದ್ದರಿಂದ ವಿಶ್ವಾಸ ಮತದಲ್ಲಿ ನಾವು ಗೆಲ್ಲುತ್ತೇವೆ ಹಾಗೂ ಸುಭದ್ರ ಸರ್ಕಾರ ನಡೆಸುತ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಆ ಜ್ಞಾನವನ್ನ ನೀವು ಸರಿಯಾದ ರೀತಿಯಲ್ಲಿ ಅರ್ಥೈಸಲ್ಲ, ಇಂಟರ್ಪ್ರಿಟೇಷನ್ ಮಾಡಿಲ್ಲ. ಜನರಿಗೆ ನೀವು ಒಂದು ರೀತಿಯಲ್ಲಿ ಹೊಸ ಕರಾಳ ಅಧ್ಯಾಯವನ್ನು ಪ್ರಾರಂಭ ಮಾಡಿದ್ದೀರಿ. ಇದು ಸುಪ್ರೀಂ ಕೋರ್ಟ್ನಲ್ಲಿ ಖಂಡಿತವಾಗಿಯೂ ಪ್ರಶ್ನೆ ಮಾಡ್ತಾರೆ ಸಂಬಂಧಿಸಿದವರು, ಅವಾಗ ನಿಮಗೆ ಸೂಕ್ತವಾದಂತಹ ಉತ್ತರ ಸಿಗಲಿದೆ. ಅನರ್ಹ ಶಾಸಕರ ಬೆನ್ನಿಗೆ ಏನಾದರೂ ಬಿಜೆಪಿ ನಿಲ್ಲುತ್ತದೆ? ನೋಡಿ, ಅನರ್ಹ ಶಾಸಕರ ಬೆನ್ನಿಗೆ ಅನ್ನೋದಕ್ಕಿಂತ ಪ್ರಜಾಪ್ರಭುತ್ವದ ಉಳಿವಿಗೆ ಭಾರತೀಯ ಜನತಾ ಪಾರ್ಟಿ ನಿಲ್ತದೆ. ಇವತ್ತು ಸಿದ್ದರಾಮಯ್ಯ ಅವರು ಒಂದು ಹೇಳಿಕೆ ಕೊಟ್ಟರೆ ನಾಳೆ ವಿಶ್ವಾಸ ಮತದಲ್ಲಿ ಬಿಜೆಪಿಯವರು ಅವ್ರಿಗೆ ಓಟ್ ಹಾಕೋದು ಡೌಟ್ ಇದೆ. ಅಲ್ಲ, ಅವರು ಅನರ್ಹನೇ ಮಾಡಿದ ಮೇಲೆ ಇನ್ನೇನು ಓಟ್ ಹಾಕ್ತಾರೆ? ಅದು ಬಿಜೆಪಿ ಶಾಸಕರು, ಎಲ್ಲ ಬಿಜೆಪಿ ಶಾಸಕರು ಓಟ್ ಹಾಕ್ತಾರೆ ಮತ್ತು 100% ನಾವು ವಿಶ್ವಾಸ ಮತವನ್ನು ಗೆಲ್ತೀವಿ. ರಾಜ್ಯದಲ್ಲಿ 4ನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಹಿನ್ನೆಲೆ ಹುಟ್ಟೂರಲ್ಲಿ ಸಂಭ್ರಮ ಮನೆ ಮಾಡಿದೆ. ಈ ಸಂತೋಷವನ್ನು ಅಭಿಮಾನಿಗಳು ಹಂಚಿಕೊಂಡಿದ್ದಾರೆ.
ಸಮ್ಮಿಶ್ರ ಸರ್ಕಾರ ಪತನವಾದ ಬಳಿಕ ರಾಜ್ಯದಲ್ಲಿ ನಾಲ್ಕನೇ ಬಾರಿಗೆ ಬಿಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ತಮ್ಮ ಹುಟ್ಟೂರಾದ ಬೂಕನಕೆರೆಗೆ ಭೇಟಿ ನೀಡಿ ಮನೆದೇವರಿಗೆ ಹಾಗೂ ಗೋಗಾಲಮ್ಮ ದೇವಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಆಶೀರ್ವಾದ ಪಡೆದುಕೊಂಡರು. ಈ ಹಿನ್ನೆಲೆಯಲ್ಲಿ ಬೂಕನಕೆರೆಯ ಬಿಎಸ್ ಯಡಿಯೂರಪ್ಪನವರ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಬೂಕನಕೆರೆ ಮಧುಸೂದನ್ ಅವರು ಮಾತನಾಡಿ, ನಾಡಿನ ಹೆಮ್ಮೆಯ ಪುತ್ರ ಬಿಎಸ್ ಯಡಿಯೂರಪ್ಪನವರು ನಾಲ್ಕನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಕ್ಕೆ ತುಂಬಾ ಸಂತೋಷವಾಗುತ್ತಿದೆ ಎಂದು ಹೇಳಿದರು. ಒಂದು ಸಡಗರದ ಹಬ್ಬ, ಇಡೀ ಮಂಡ್ಯ ಜಿಲ್ಲೆಗೆ ಅವಳಿ ಜವಳಿ ಮುಖ್ಯಮಂತ್ರಿಗಳು ಎಸ್ ಎಂ ಕೃಷ್ಣವರು ಒಬ್ಬರು ಮುಖ್ಯಮಂತ್ರಿಯವರು, ಅದಲ್ಲದೇ ಬಿ ಎಸ್ ಯಡಿಯೂರಪ್ಪನವರು ನಾಲ್ಕನೇ ಬಾರಿ ಪ್ರಮಾಣ ವಚನವನ್ನು ಸ್ವೀಕರಿಸಿದಂಥದ್ದು ನಮ್ಮ ಮಂಡ್ಯ ಜಿಲ್ಲೆಗೆ ಒಳ್ಳೆಯ ವಿಚಾರ. ಇವತ್ತು ನಾವು ಶಿಕಾರಿಪುರದ ಜನತೆಗೆ ಬೂಕನಕೆರೆ ಗ್ರಾಮಸ್ಥರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀವಿ. ಮತ್ತು ಬಿ ಎಸ್ ಯಡಿಯೂರಪ್ಪನವರು ಇವತ್ತೇನು ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ, ಇನ್ನು 3.5 ವರ್ಷಗಳ ಕಾಲ ಅವರೇ ಅಧಿಕಾರವನ್ನು ಹಾಳಿ ಎಲ್ಲ ರೈತರಿಗೆ ನ್ಯಾಯವನ್ನು ಕೊಡಿಸಿ ಅಭಿವೃದ್ಧಿ ಹತ್ರ ಸಾಗಲಿ ಅಂತೇಳಿ ಈ ತಾಯಿ ಗೌಗಲಮ್ಮ ತಾಯಿ ಹತ್ರ ಆಶೀರ್ವಾದವನ್ನು ಕೇಳ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗಿ ಯಡಿಯೂರಪ್ಪನವರು ಇನ್ನೂ ಆಯಸ್ಸು ಆರೋಗ್ಯವನ್ನು ಕೊಡಲಿ ಅಂತೇಳಿ ಬೂಕನಕೆರೆ ಗ್ರಾಮಸ್ಥರ ಪರವಾಗಿ ನಾವು ಕೇಳ್ಕೊತಾ ಇದ್ದೀವಿ. ಬಿಎಸ್ ಯಡಿಯೂರಪ್ಪನವರು ನಾಲ್ಕನೇ ಬಾರಿಗೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಹಿನ್ನೆಲೆ ಬೂಕನಕೆರೆ ಅವರ ಸಂಬಂಧಿಕರ ಮನೆಯಲ್ಲೂ ಸಂಭ್ರಮ ಮನೆ ಮಾಡಿದೆ. ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿ ಮೊದಲ ಬಾರಿಗೆ ಹುಟ್ಟೂರಾದ ಬೂಕನಕೆರೆಗೆ ಭೇಟಿ ನೀಡಿ ತಮ್ಮ ಮನೆಯ ದೇವರಾದ ಸ್ವತಂತ್ರ ಯಡಿಯೂರು ಸಿದ್ದಲಿಂಗೇಶ್ವರರ ಹಾಗೂ ಗ್ರಾಮ ದೇವತೆಯಾದ ಗೋಗಾಲಮ್ಮ ದೇವಿಯ ದರ್ಶನ ಪಡೆದರು. ಬೂಕನಕೆರೆಯಲ್ಲೂ ಸಂಭ್ರಮ ಮನೆ ಮಾಡಿದೆ ಹಾಗೂ ಯಡಿಯೂರಪ್ಪನವರ ಸಂಬಂಧಿಕರ ಮನೆಯಲ್ಲೂ ಎಲ್ಲಿಲ್ಲದ ಸಂಭ್ರಮ ಮನೆ ಮಾಡಿದೆ. ಬಿಎಸ್ ಯಡಿಯೂರಪ್ಪನವರ ಸಂಬಂಧಿಯಾದ ರಾಜೇಶ್ವರಿ ಅವರು ಮಾತನಾಡಿ, ಅವರು ಮುಖ್ಯಮಂತ್ರಿ ಆಗುತ್ತಿರುವುದು ತುಂಬಾ ಸಂತೋಷದಾಯಕ ಸಂಗತಿಯಾಗಿದೆ. ಪುಟ್ಟ ಗ್ರಾಮದಲ್ಲಿ ಹುಟ್ಟಿ ಉನ್ನತ ಸ್ಥಾನಕ್ಕೆ ಏರಿರುವುದು ನಮ್ಮೂರಿನ ಜನತೆಗೆ ಮತ್ತೆ ನಮಗೆ ತುಂಬಾ ಹೆಮ್ಮೆಯ ವಿಷಯವಾಗಿದೆ ಎಂದು ಹೇಳಿದರು. ಒಂದು ಒಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಲಿ, ನಮ್ಮೂರಿನ ಮಗ ಮುಖ್ಯಮಂತ್ರಿ ಆಗವ್ರೆ ಅನ್ನೋದು ನಮ್ಮೆಲ್ಲರಿಗೂ ಹೆಮ್ಮೆ ತರುವಂತಹ ವಿಷಯ. ನಮ್ಗೆಲ್ಲರಿಗೂ ತುಂಬಾ ಸಂತೋಷವಾಗಿದೆ. ಅವ್ರ ಸಂಬಂಧಿಕರು ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಈ ಊರಿನ ಒಬ್ಬ ಮಹಿಳೆ ಆಗಿ ಏನು ಕೇಳ್ಕೊಳ್ಳೋದು ಅಂದರೆ, ನಮ್ಮೂರನ್ನ ಅವ್ರು ಇನ್ನೂ ಮುಂದುವರಿಸ್ಬೇಕು. ಅವರು ಹೋದ ಸಲ ಮುಖ್ಯಮಂತ್ರಿ ಆಗಿದ್ದಾಗ ಒಂದು 2-3 ಕೆಲಸಗಳು ಪೆಂಡಿಂಗಲ್ಲಿ ಉಳ್ಕೊಂಡವೆ, ಅದು ಆ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ಲಿ, ನಮ್ಮೂರನ್ನ ಒಂದು ಸ್ಥಾನಕ್ಕೆ ಉನ್ನತವಾದಂಥ ಸ್ಥಾನಕ್ಕೆ ಏರಿಸ್ಲಿ, ಮತ್ತು ನಮ್ಮ ರಾಜ್ಯವನ್ನು ಗುರುತಿಸೋ ರೀತಿ ಅವರು ಮಾಡಲಿ ಅಂತ ಹೇಳಕ್ಕೆ. ಬುದ್ಧಿಷ್ಟ ವಧುವರರ ವೇದಿಕೆಯ ವತಿಯಿಂದ ನಾಲ್ಕನೇ ರಾಜ್ಯ ಮಟ್ಟದ ಬುದ್ಧಿಷ್ಟ ಛಲವಾದಿ ವಧುವರರ ಉಚಿತ ಸಮಾವೇಶ ಸಮಾರಂಭ ಕಲಬುರಗಿಯ ಕನ್ನಡ ಭವನದಲ್ಲಿ ಆಯೋಜಿಸಲಾಗಿತ್ತು. ಕಲಬುರಗಿಯ ಕನ್ನಡ ಭವನದಲ್ಲಿ ಆಯೋಜಿಸಲಾಗಿದ್ದ ನಾಲ್ಕನೇ ರಾಜ್ಯ ಮಟ್ಟದ ಬುದ್ಧಿಷ್ಟ ಛಲವಾದಿ ವಧುವರರ ಉಚಿತ ಸಮಾವೇಶ ಸಮಾರಂಭವನ್ನ ಜ್ಯೋತಿ ಬೆಳಗಿಸುವ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನ ಮಾಡುವ ಮೂಲಕ ವಧುವರರಿಂದ ಚಾಲನೆ ನೀಡಿಸಲಾಯಿತು. ಬಸವ ಶ್ರೀ ಸಿದ್ದರಾಮ ಬೆಲ್ದಾಳ್ ಶರಣರು, ಬಸವ ಕಲ್ಯಾಣ ಹಾಗೂ ಪೂಜಾ ಬಂಧೇಜಿ, ವರಜ್ಯೋತಿ, ಧಮ್ಮ ದರ್ಶನ, ಬುದ್ಧ ವಿಹಾರ, ಅಣದೂರು ಬೀದರ್ ಇವರು ಆಗಮಿಸಿ ಆಶೀರ್ವಚನ ನೀಡಿದರು. ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ದ್ವಿತೀಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ, ದ್ವಿತೀಯಾಂಪಿ ಧಮ್ಮಂ ಶರಣಂ ಗಚ್ಛಾಮಿ, ದ್ವಿತೀಯಾಂಪಿ ಸಂಘಂ ಶರಣಂ ಗಚ್ಛಾಮಿ. ಹೈದರಾಬಾದ್ ಕರ್ನಾಟಕ ಕಲಾವಿದರ ರಕ್ಷಣಾ ವೇದಿಕೆ ಮತ್ತು ಕರ್ನಾಟಕ ರಾಜ್ಯ ಕಲಾವಿದರ ರಕ್ಷಣಾ ವೇದಿಕೆ ಬೆಂಗಳೂರು ವತಿಯಿಂದ ಸಾಮಾನ್ಯ ಸಭೆ ಆಯೋಜಿಸಲಾಗಿತ್ತು. ಕಲಬುರಗಿ ನಗರದಲ್ಲಿ ಆಯೋಜಿಸಿದ್ದ ಎಲ್ಲಾ ಜಿಲ್ಲೆ ಮತ್ತು ತಾಲೂಕಿನ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳ ಮತ್ತು ಪದಾಧಿಕಾರಿಗಳ ಸಾಮಾನ್ಯ ಸಭೆಯಲ್ಲಿ ಕರ್ನಾಟಕ ರಾಜ್ಯ ಕಲಾವಿದರ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಸುರೇಶ್ ವಾಗ್ಮೋರೆ ಅವರು ಸಭೆಯನ್ನು ಉದ್ದೇಶಿಸಿ ಕಲಾವಿದರ ಸೌಲಭ್ಯಗಳ ಬಗ್ಗೆ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು ಮತ್ತು ಕಲಬುರಗಿ ಕಲಾವಿದ ಸಂಘದ ಜಿಲ್ಲಾಧ್ಯಕ್ಷರಾದ ರಾಜು ಜಂಬಿಗೆ ಅವರು ಮಾತನಾಡಿದರು ಹಾಗೂ ಶಹಾಬಾದ್ ತಾಲೂಕಿನ ಅಧ್ಯಕ್ಷರಾದ ರಾಜು ಕೋಬಾಳ್ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ದಶರಥ್ ಕೋಟ್ನೂರ್ ಅವರು ಕಲಾವಿದರ ಕುರಿತು ಮಾತನಾಡಿದರು ಹಾಗೂ ಕಲ್ಪನಾ ಅವರು ಕೂಡ ಮಾತನಾಡಿದರು. ಮಾನ್ಯ ಕರ್ನಾಟಕ ಸರ್ಕಾರ ಈ ಹೈದರಾಬಾದ್ ಕರ್ನಾಟಕದವರಿಗೆ ಪ್ರತಿಯೊಂದರಲ್ಲೂ ಕೂಡ ಮೀಸಲಾತಿ ತಂದಿದೆ. ನೇಮಕ ಶಿಕ್ಷಕರ ನೇಮಕಾತಿಯಾಗಲಿ
ಅಥವಾ ಅನುದಾನಗಳ ನೀಡುವುದರಲ್ಲಿ ಏನು ಮಾಡಿದೆ ಅಂತಂದರೆ ಹೈದರಾಬಾದ್ ಕರ್ನಾಟಕ ಅಂತ ಸಪ್ರೇಟ್ ಕೊಟ್ಟಿದೆ. ಈ ಕಲಾವಿದರ ಕೋಟಾದಲ್ಲಿಯೂ ಕೂಡ ನಿಜವಾಗಲೂ ಕೂಡ ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲೆಗೆ ವಿಶೇಷವಾಗಿರ್ತಕ್ಕಂಥ ಅನುದಾನವನ್ನು ಕೂಡಲಿ ಇಲಾಖೆ ಅಂತಕ್ಕಂಥ ಮಾತನ್ನು ಈ ಒಂದು ಮಾಧ್ಯಮದ ಮಿತ್ರರಲ್ಲಿ ಕೇಳ್ಕೊತಾ ಇದ್ದೀನಿ. ಯಾವ ತೆರನಾಗಿ ಒಂದು ಹೈದರಾಬಾದ್ ಕರ್ನಾಟಕ ಹಿಂದುಳಿದ ಕರ್ನಾಟಕ ಆಗಿದೆ, ಹಿಂದುಳಿದ ಕರ್ನಾಟಕದ ಜನತೆ ಅಂತೇಳಿ ಗುರುತ ಮಾಡಿಕೊಟ್ಟಿದ್ದಾರೋ ಅಂತ ಒಂದು ಹಿಂದುಳಿದ ಪ್ರದೇಶದ ಕಲಾವಿದರಿಗೆ ವಿಶೇಷವಾಗಿರ್ತಕ್ಕಂಥ ಅನುದಾನವನ್ನು ಸರ್ಕಾರ ತನ್ನ ಬಜೆಟ್ನಲ್ಲಿ ಮಂಡಿಸಬೇಕು ಅಂತಕ್ಕಂಥ ಮಾತನ್ನು ನನ್ನ ಕರ್ನಾಟಕ ರಾಜ್ಯ ಕಲಾವಿದರ ರಕ್ಷಣಾ ವೇದಿಕೆ ಬಳಗದ ವತಿಯಿಂದ ತಮ್ಮ ಮಾಧ್ಯಮದ ಮಿತ್ರರ ಮುಂದೆ ನಾನು ತಮ್ಮ ವಿನಂತಿಯನ್ನು ತೋರ್ಪಡಿಸಿಕೊಳ್ತಾ ಇದ್ದೀನಿ. ಈ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಎಲ್ಲ ಸೌಲಭ್ಯಗಳು ನಮ್ಮ ಎಲ್ಲ ಕಲಾವಿದರಿಗೂ ಪಡೆದುಕೊಳ್ಳುವಂಥ ಒಂದು ಸೌಕರ್ಯವನ್ನು ಸುರೇಶ್ ವಾಗ್ಮಡೆಸ್ ಅವರು ಇಂದು ನಮಗೆಲ್ಲರಿಗೂ ಕೊಟ್ಟಿದ್ದಾರೆ. ಅದೇ ರೀತಿಯಿಂದ ನಮ್ಮ ಗುಲ್ಬರ್ಗಾ ಜಿಲ್ಲೆಯ ಹಾಗೂ ಎಲ್ಲ ತಾಲೂಕುಗಳ ಕಲಾವಿದರಿಗೂ ಇದರ ಮಾಹಿತಿ ಒಟ್ಟಾಗಿ ಇರುವುದಿಲ್ಲ. ಇಂದು ಇವರು ನಮಗೆಲ್ಲರಿಗೂ ಮಾಹಿತಿ ನೀಡಿದ್ದಾರೆ. ಅದೇ ರೀತಿ ಸಂಸ್ಕೃತಿ ಇಲಾಖೆಯಿಂದ ನಾವು ಯಾರು ಕಲಾವಿದರು ಇನ್ನೂವರೆಗೂ ಯಾವುದೇ ರೀತಿಯಿಂದ ಸೌಲಭ್ಯಗಳನ್ನು ಪಡೆದುಕೊಂಡಿಲ್ಲ. ಅದಕ್ಕೆ ಕಾರಣ ನಾವು ಎಷ್ಟೇ ರೀತಿಯಿಂದ ಪ್ರಯತ್ನ ಪಟ್ಟರೂ ಕೂಡ ಸಂಸ್ಕೃತಿ ಇಲಾಖೆಯವರು ನಮಗೆ ಯಾರಿಗೂ ಅದರ ಒಂದು ಮಾರ್ಗದರ್ಶನವನ್ನು ಹೇಳಿಕೊಟ್ಟಿಲ್ಲ. ಈ ಒಂದು ಅವಕಾಶವನ್ನು ಇವತ್ತು ಸುರೇಶ್ ವಾಗ್ಮಡೆ ಸರ್ ಅಧ್ಯಕ್ಷರಾಗಿ ಇಲ್ಲಿ ಆಗಮಿಸಿದ್ದಾರೆ. ಅವರಿಂದ ನಮಗೆಲ್ಲರಿಗೂ ಇವತ್ತು ತಿಳಿದಿದೆ, ಎಲ್ಲ ಕಲಾವಿದರು ಒಟ್ಟಾಗಿ ಒಗ್ಗೂಡಿ ನಾವು ಇದರ ಒಂದು ಸೌಲಭ್ಯವನ್ನು ಪಡೆದುಕೊಳ್ಳೋಣ ಅಂತ ಹೇಳಿ ಹೇಳ್ತಾ ನನ್ನ ಮಾತು ನಮಸ್ಕಾರ. ಈ ಒಂದು ಸಂಘ ಸಂಸ್ಥೆ ನಿಂತು ನಾವೊಂದು ಎಲ್ಲ ಕಲಾವಿದರು ಸೇರಿ ಒಂದು ಎಲ್ಲರೂ ಸದುಪಯೋಗ ಪಡಬೇಕು ನನ್ನ ವಿನಂತಿ. ನನ್ನ ಹೆಸರು ದಶರಥ್ ಕೊಟ್ಟರು ಶಹಬಾದ್ ಅಂತ. ರಾಜೇಂದ್ರ ಕುಮಾರ್ ಜಮಗಿ ಅಂತ, ಜಿಲ್ಲಾಧ್ಯಕ್ಷರಾಗಿ ಕರ್ನಾಟಕ ರಾಜ್ಯ ಕಲಾವಿದರ ರಕ್ಷಣಾ ವೇದಿಕೆ ಮುಖಾಂತರ ಆಗಿದ್ದೇನೆ. ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರಾದ ಸುರೇಶ್ ವಾಗ್ಮಡೆ ಸರ್ ಅವರಿಗೆ ಹಾಗೂ ತಾಲೂಕಾಧ್ಯಕ್ಷ ರಾಜು ಕೋವಾಳ್ ಅವರೇ ಹಾಗೂ ದಶರಥ್ ಕೊಟ್ಟರವರೇ, ಸುಮಾ ಮೇಡಮ್ ಅವರೇ. ಈಗ ನಮ್ಮ ಜಿಲ್ಲೆ ಕಲಾವಿದರಿಗೆ ಯಾವ ರೀತಿ ಫಲ ಸಿಕ್ಕಿಲ್ಲ ಅನ್ನೋದಕ್ಕಿಂತಲೂ ಎಲ್ಲ ಇಲ್ಲಿ ಜನರಿಗೆ ಅವೇರ್ನೆಸ್ ಇಲ್ಲ, ಯಾರಿಗೂ ಗೊತ್ತಿಲ್ಲ. ಆಮೇಲೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅನ್ನೋದು ಯಾವ ರೀತಿ ಕಲಾವಿದರಿಗೆ ಕೊಡಬೇಕು ಅನ್ನೋದು ಅವರು ಯಾವ ರೀತಿ ಅಡ್ವರ್ಟೈಸ್ಮೆಂಟ್ನೂ ಕೊಟ್ಟಿಲ್ಲ. ಹೀಗಾಗಿ ಯಾರು, ನಾನು 30 ವರ್ಷದಿಂದ ಇಲ್ಲಿ ಫೀಲ್ಡ್ನಲ್ಲಿ ಇದ್ದೀನಿ, ಬಟ್ ನಮಗೂ ಯಾವುದೇ ರೀತಿ ಅನುದಾನ ಸಿಕ್ಕಿಲ್ಲ. ಈಗ ಎಲ್ಲರಿಗೂ ಸುವಾಗಿ ಮಾಡಬೇಕು ಅನ್ನೋದು ಉದ್ದೇಶ ನಮ್ಮದು ರಕ್ಷಣಾ ವೇದಿಕೆದು. ಆಮೇಲೆ ಎಲ್ಲ ಕಲಾವಿದರು ಕೂಡಿಬಿಟ್ಟು ಇದು ಒಂದು ಜನರಿಗೆ ಕಲಾವಿದರಿಗೆ ರಕ್ಷಣೆ ಮಾಡುವಂತ ಕೆಲಸ ಮಾಡಬೇಕಾಗಿ ನಾ ತಮ್ಮ ಹೇಳುತ್ತೆ. ಸುದರ್ಶನ್ ಪಟ್ನಾಯಕ್ ಅವರು ಪೀಪಲ್ಸ್ ಚಾಯ್ಸ್ ಅವಾರ್ಡ್ ಅನ್ನ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಕಲಾವಿದ ಸುದರ್ಶನ್ ಪಟ್ನಾಯಕ್ ಅವರು ಬೋಸ್ಟನ್ ಇಂಟರ್ನ್ಯಾಷನಲ್ ಸ್ಯಾಂಡ್ ಆರ್ಟ್ ಚಾಂಪಿಯನ್ಶಿಪ್ ನಲ್ಲಿ ಪೀಪಲ್ಸ್ ಚಾಯ್ಸ್ ಅವಾರ್ಡ್ ಗೆದ್ದಿದ್ದಾರೆ. ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಪಟ್ನಾಯಕ್ ಒಡಿಶಾ ಮೂಲದವರಾಗಿದ್ದಾರೆ. ಜುಲೈ 26-28 ನಡೆದ 2019 ಅಂತಾರಾಷ್ಟ್ರೀಯ ಮರಳು ಶಿಲ್ಪ ಉತ್ಸವದಲ್ಲಿ ಅವರು ಭಾರತವನ್ನ ಪ್ರತಿನಿಧಿಸಿದ್ದರು. ಈ ವರ್ಷದ ನಮ್ಮ ಸಾಗರವನ್ನ ಉಳಿಸಿ ಎಂಬ ಸಂದೇಶದೊಂದಿಗೆ ಪ್ಲಾಸ್ಟಿಕ್ ಮಾಲಿನ್ಯದ ಕುರಿತು ತಮ್ಮ ಮರಳು ಕಲೆಯನ್ನ ಪ್ರದರ್ಶಿಸಿದರು. ಧನ್ಯವಾದ ತುಂಗಾಕಿ ಎಂಟರ್ ವರ್ಲ್ಡ್ ಜಿನ್ ಲೋಗೋನೆ ಯಹಾಂ ಪರ್ ವೋಟಿಂಗ್ ಕಿಯಾ ಔರ್ ಪೀಪಲ್ ಚಾಯ್ಸ್ ಪ್ರೈಸ್ ಯಹಾಂ ಪರ್ ವಿನ್ ಕಿಯಾ ಕಂಟ್ರಿ ಕೆ ಲಿಯೆ ಔರ್ ಸ್ಪೆಷಲಿ ಯೇ ಜೋ ಸ್ಯಾಂಡ್ ಸ್ಕಲ್ಪ್ಚರ್ ಹೈ ಇಸ್ಮೇ ಸ್ಟಾಪ್ ಪ್ಲಾಸ್ಟಿಕ್ ಪೊಲ್ಯೂಷನ್ ಉಸಿ ಕೋ ಲೇಕರ್ ಹಮ್ನೆ ಯೇ ಸ್ಯಾಂಡ್ ಸ್ಕಲ್ಪ್ಚರ್ ಕ್ರಿಯೇಟ್ ಕಿಯಾ ಥಾ. ಅರೌಂಡ್ 3 ಡೇಸ್ ಮೇ ಯೇ ಸ್ಕಲ್ಪ್ಚರ್ಸ್ ಯಹಾಂ ಪರ್ ಕ್ರಿಯೇಟ್ ಹುವಾ ಥಾ. 2.5 ಡೇಸ್ ಮೇ ಕಾರ್ವಿಂಗ್ ಹುವಾ ಥಾ ಔರ್ ಹಾಫ್ ಡೇ ಮೇ ಇಸ್ಕಾ ಪೌಂಡ್ ಆಫ್ ಹುವಾ ಥಾ ಸ್ಯಾಂಡ್ ಔರ್ ಮೇ ಎಂಟರ್ ಪ್ರೈಸ್ ಜೊ ಹೈ ನೇಷನ್ ಕೆ ನಾಮ್ ಡೆಡಿಕೇಟ್ ಕರ್ತಾ ಹೂಂ ಔರ್ ಮೇ ಯೇ ಮೇರಾ ಯೇ ಹೈ ಕಿ ಜೋ ಭಿ ಲೋಗ್ ಇಸ್ ಪಿಕ್ಚರ್ ಕೋ ದೇಖೆಂಗೆ ಜರೂರ್ ಸೋಚೆಂಗೆ ಕಿ ಹಮಾರಾ ಪ್ಲಾಸ್ಟಿಕ್ ಪೊಲ್ಯೂಷನ್. ಇದು ಇವತ್ತಿನ ಅಪ್ಡೇಟ್ಸ್ ಹೀಗೆ ನೋಡ್ತಾ ಇರಿ.